ವಿದಾಯ ನನ್ನ 9ನೇ ಚಿತ್ರ ಪ್ರತಿಯೊಂದು ಚಿತ್ರದ ಕಥೆನೂ ಯಾವುದೋ ಒಂದು ಸಂದರ್ಭದಲ್ಲಿ ನನ್ನಲ್ಲಿ ಹುಟ್ಟುತ್ತಾ ಬಂದಿದೆ ಸುಮಾರು ಒಂದು 13 ವರ್ಷಗಳ ಹಿಂದಿನ ಮಾತು ನಮ್ಮ ತಂದೆ ಬದುಕಿದ್ರು ಆಗ ಇಲ್ಲಿಂದ ಸುಮಾರು 150 ಕಿಲೋಮೀಟರ್ ದೂರದ ಹಳ್ಳಿ ದಂಡಿನಶಿವರ ಅಂತ ಅಲ್ಲಿ ನಮ್ಮ ತಂದೆ ತಾಯಿ ಇಬ್ಬರು ಇದ್ದರು ನಾವು 4 ಜನ ಮಕ್ಕಳು ಬೆಂಗಳೂರಿನಲ್ಲಿ ಇದ್ವಿ ನಮ್ಮ ತಂದೆ ಮೇಸ್ಟ್ರ ಆಗಿದ್ರು ರಿಟೈರ್ಡ್ ಆಗಿದ್ರು ಓಡಾಡ್ಕೊಂಡಿದ್ರು ಆರಾಮಾಗಿ ಇದಕ್ಕಿದ್ದಾಗೆ ಅವರಿಗೆ ಡಯಾಬಿಟಿಕ್ ಅಟ್ಯಾಕ್ ಆಯ್ತು ಡಯಾಬಿಟಿಕ್ ಗೆ ಮೆಡಿಕೇಶನ್ ತಗೋತಾ ಇದ್ದರು ಆನಂತರ ಇದಕ್ಕಿದ್ದಂಗೆ ಅವರಿಗೆ ಪಾರ್ಕಿನ್ಸನ್ ಅನ್ನೋ ಒಂದು ಕಾಯಿಲೆ ಬಂತು ಅದು ದಿನೇ ಹೆಚ್ಚುತ್ತಾ ಹೋಯಿತು ಒಂದು 4-5 ವರ್ಷಗಳಲ್ಲೇ ಅವರು ತಿರುಗಾಡಕ ಆಗದೇ ಇರುವಂಥ ಸ್ಥಿತಿಯನ್ನು ತಲುಪಿ ಪೂರ್ತಿ ಹಾಸಿಗೆ ಹಿಡಿದ್ರು ತಿಂಗಳಿಗೊಮ್ಮೆನೋ 2 ತಿಂಗಳಿಗೊಮ್ಮೆನೋ ಬೆಂಗಳೂರಿಗೆ ಕರ್ಕೊಂಡ್ಬಂದವ್ರನ್ನ ತೋರಿಸ್ತಾ ಇದ್ವಿ ನಮ್ಮ ತಾಯಿ ಅವರನ್ನು ನೋಡ್ಕೋತಾ ಇದ್ದರು ಯಾವಾಗಲಾದರೂ ತಿಂಗಳಿಗೊಮ್ಮೆನೋ 2 ತಿಂಗಳಿಗೊಮ್ಮೆನೋ ಊರಿಗೆ ಹೋದಾಗ ನಮಗೆ ಅನ್ನಿಸ್ತಾ ಇತ್ತು ನಾನು ನಮ್ಮ ಅಮ್ಮನ ಹತ್ರ ಹೇಳ್ತಾ ಇದ್ದೆ ಇಡೀ ತಿಂಗಳು ನೀನು ಅಣ್ಣ ಅಣ್ಣ ಅಂತ ಕರೀತಾ ಇದ್ವಿ ನಮ್ಮ ತಂದೆನ ಅವರನ್ನು ನೋಡ್ಕೊಂಡಿದ್ದೀಯಾ ಕಷ್ಟಪಟ್ಟಿದ್ದೀಯಾ ಈ ರಾತ್ರಿ ನಾನು ಅವರನ್ನ ನೋಡ್ಕೋತೀನಿ ನೀನು ಆರಾಮಾಗಿ ಮಲಕ್ಕೋ ಒಂದು ರಾತ್ರಿ ಅನ್ನೋದು ನಿಮಗೆ ಒಳ್ಳೆ ನಿದ್ದೆ ಬರಲಿ ಅಂತ ಹೇಳ್ತಾ ಇದ್ದೆ ಆ ಒಂದು ರಾತ್ರಿ ನಮ್ಮ ತಂದೆಯನ್ನ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಅರಿವಾಯಿತು ಅವರು ಮಧ್ಯರಾತ್ರಿ ಇದ್ದಕ್ಕಿದ್ದಾಗೆ ಎಚ್ಚರಿಸರು 3 ಗಂಟೆ 4 ಗಂಟೆ ಅಥವಾ 1 ಗಂಟೆ ಎಚ್ಚರಿಸಿ ನನಗೊಂದು ಸ್ವಲ್ಪ ನೀರು ಬೇಕು ಅಂತನರು ಅಥವಾ ನನ್ನ ಕಾಲಿನ ಮೇಲೆ ಏನೋ ಹೊದಿಕೆ ಸರ್ದಿದೆ ಅದನ್ನು ಚೂರು ಮುಚ್ಚಿ ಸರಿಸಿ ಅಂತ ಹೇಳರು ಹೀಗೆ ಸಣ್ಣ ಸಣ್ಣ ಕಾರಣಗಳಿಗೋಸ್ಕರ ರಾತ್ರಿ ಒಂದು 4-5 ಸರಿ ಎಚ್ಚರಿಸರು ಅಂತ ಒಂದು ದೀರ್ಘ ನಿದ್ರೆ ಇದ್ದಾಗ ಯಾರಾದರೂ ಎಚ್ಚರಿಸಿದ್ರೆ ಒಂದು ರೀತಿಯ ಸಣ್ಣ ಅಸಹನೆ ಮತ್ತೆ ಕೋಪ ಉಂಟಾಗೋದು ಸಹಜ ಅದು ನಮಗೆ ಆಗ್ತಾ ಇತ್ತು ಇದು ನೋಡಿದ್ಮೇಲೆ ನಮ್ಮ ತಾಯಿ ಪಾಪ ಎಷ್ಟು ಕಷ್ಟಪಟ್ಟು ನೋಡ್ಕೋತಾ ಇದ್ದಾರೆ ಅಂತ ಅನ್ಸಕ್ಕೆ ಶುರುವಾಯಿತು ನಮಗೆ ಒಂದು ಸರಿ ಬೆಂಗಳೂರಿನಲ್ಲಿ ನಮ್ಮ ಸಹೋದರರು ನಮ್ಮ ಅಕ್ಕ ಒಬ್ಬರಿದ್ದರು ನಾವೆಲ್ಲ ಕೂತಿದ್ದಾಗ ನಾನು ಮೊದಲ ಬಾರಿಗೆ ಈ ದಯಾಮರಣದ ವಿಚಾರವನ್ನು ಎತ್ತಿದೆ ನಮ್ಮ ಅಕ್ಕ ಹೇಳಿದ್ರು ನೀವು ಯಾರು ಗಂಡು ಮಕ್ಕಳು ನೋಡ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೆ ನಾನು ನೋಡ್ಕೋತೀನಿ ಅಣ್ಣನ ದಯವಿಟ್ಟು ಈ ದಯಾಮರಣದ ವಿಚಾರವನ್ನು ಮತ್ತೆ ನಮ್ಮ ಮನೆಯಲ್ಲಿ ಮಾತಾಡೋದು ಬೇಡ ಅಂತಂದರು ಆಮೇಲೆ ಆ ವಿಷಯ ಅಲ್ಲಿಗೆ ನಿಂತು ಹೋಯಿತು ಬಹುಶಃ ವಿದಾಯದ ಕಥೆ ನನಗೆ ಗೊತ್ತಿಲ್ಲದ ಹಾಗೆ 12 ವರ್ಷ 13 ವರ್ಷಗಳ ಹಿಂದೆ ನನ್ನ ಮನಸ್ಸಲ್ಲಿ ಹುಟ್ಟಿದೆ ಅಂತ ನಾನು ಅನ್ಕೋತೀನಿ ಆಮೇಲೆ 2011ನೇ ಇಸವಿ ಅರುಣಾ ಶಾನ್ಭಾಗ್ ಕಥೆಯನ್ನು ನಾನು ನಿಮಗೆ ಹೇಳಬೇಕಾಗಿಲ್ಲ ಅರುಣಾ ಶಾನ್ಭಾಗ್ ಮುಂಬೈನ KDM ಆಸ್ಪತ್ರೆಯಲ್ಲಿ ಸುಮಾರು 42 ವರ್ಷಗಳ ಕಾಲ ಜೀವಚ್ಛವಾಗಿ ಮಲಗಿದಂತ ಹೆಣ್ಣುಮಗಳು ಮೇ ತಿಂಗಳು 2015 ರಲ್ಲಿ ಆಕೆ ಕಣ್ಮುಚ್ಚಿದ್ಲು ಸಾವಿರದ 1973ನೇ ಇಸವಿಯಲ್ಲಿ ಆಕೆ ಮೇಲೆ ಒಂದು ಅತ್ಯಾಚಾರ ಆಯಿತು ಅತ್ಯಾಚಾರವನ್ನು ಮಾಡಿದವನು ಅದೇ ಆಸ್ಪತ್ರೆಯಲ್ಲಿದ್ದಂಥ ಒಬ್ಬ ವಾರ್ಡ್ ಬಾಯ್ ಆ ವಾರ್ಡ್ ಬಾಯ್ಗೂ ಈಕೆ ನರ್ಸ್ ಆಗಿ ಕೆಲಸ ಮಾಡ್ತಿದ್ರು ಅವರಿಬ್ಬರಿಗೂ ವೈಮನಸ್ಯ ಬಂದು ಯಾವುದೋ ಒಂದು ವಿಚಾರದಲ್ಲಿ ಆತನ ವಿರುದ್ಧ ತನ್ನ ಮೇಲಧಿಕಾರಿಗಳಿಗೆ ಈಕೆ ಕಂಪ್ಲೇಂಟ್ ಕೊಡ್ತಾರೆ ಆ ಕಂಪ್ಲೇಂಟ್ ಕೊಟ್ಟಾಗ ಸೋಹನ್ಲಾಲ್ ವಾಲ್ಮೀಕಿ ಅಂತ ಆತನ ಹೆಸರು ಆತ ಈಕೆಯ ಮೇಲೆ ಕೋಪದಿಂದ ಒಂದು ಸಂಜೆ ಈಕೆ ಬಟ್ಟೆಯನ್ನು ಬದಲಾಯಿಸಬೇಕಾದ್ರೆ ಹಿಂಬಾಲಿಸ್ಕೊಂಡು ಹೋಗಿ ಈಕೆ ಮೇಲೆ ಅತ್ಯಾಚಾರ ಮಾಡ್ತಾನೆ ಅತ್ಯಾಚಾರ ಮಾಡೋ ಸಂದರ್ಭದಲ್ಲಿ ಈಕೆಯ ಕುತ್ತಿಗೆಗೆ ಆ ನಾಯಿಯ ಚೈನನ್ನು ಬಲವಾಗಿ ಬಿಗಿದ್ರಿಂದ ಮೆದುಳಿಗೆ ರಕ್ತ ಸಂಚಾರ ನಿಂತು ಹೋಗಿ ಆಕೆ ಆಗ ಹಾಸಿಗೆ ಹಿಡಿದವಳು ಅಂದರೆ ಕೋಮಾ ಸ್ಟೇಜ್ ಅಂತ ಹೇಳ್ತಾರೆ ಕೋಮಾಗೆ ಹೋಗಿಲ್ಲ ಆಕೆ ಒಂದು ರೀತಿ ಬದುಕಿಯೂ ಸಾಯಲೂ ಆಗದೆ ಬದುಕಲು ಆಗದಂಥ ಸ್ಥಿತಿಗೆ ಅರುಣಾ ಶಾನ್ಭಾಗ್ ಹೋಗ್ತಾಳೆ ಆ ನಂತರ 1973ನೇ ಇಸವಿ ನವೆಂಬರ್ 27ನೇ ತಾರೀಕು ಈ ಘಟನೆಯಾದದ್ದು ಅಲ್ಲಿಂದ ಸುಮಾರು 42 ವರ್ಷಗಳ ಕಾಲ ವಾರ್ಡ್ ನಂಬರ್ 4 ಅನ್ನೋಂಥ ಒಂದು ವಾರ್ಡ್ನಲ್ಲಿ KDM ಆಸ್ಪತ್ರೆಯಲ್ಲಿ ಈಕೆ ಬದುಕಿದ್ಲು ಬದುಕಿದಾಗ ಈಕೆಗೆ ಮಾತಾಡೋಕ್ಕೆ ಸಾಧ್ಯ ಆಗ್ತಾ ಇರಲ್ಲ ಕಣ್ಣಿನ ದೃಷ್ಟಿ ಹೋಗಿತ್ತು ಹೀಗೆ ಈಕೆ ಬದುಕಿದ್ದನ್ನು ನೋಡಿ ತುಂಬ ಪತ್ರಿಕೆಗಳಲ್ಲಿ ಸುದ್ದಿ ಬಂದಿತ್ತು ಇಡೀ ಭಾರತದಾದ್ಯಂತ ಚರ್ಚೆ ಆಗಿತ್ತು ಈಕೆಗೆ ದಯಾಮರಣ ಅಂದರೆ ಮರ್ಸಿ ಕಿಲಿಂಗ್ನ ಕೊಡಬೇಕೇ ಬೇಡವೆ ಅನ್ನೋದ್ರ ಬಗ್ಗೆ 2009ನೇ ಇಸವಿಯಲ್ಲಿ ಪಿಂಕಿ ವಿರಾನಿ ಅನ್ನೋ ಒಬ್ಬ ಗುಜರಾತ್ನ ಹೆಣ್ಮಗಳು ಜರ್ನಲಿಸ್ಟ್ ಆಗಿದ್ದಳು ಸೋಷಿಯಲ್ ವರ್ಕರು ಅರುಣಾ ಶಾನ್ಭಾಗ್ಗೆ ದಯಾಮರಣವನ್ನು ಕೊಡಬೇಕು ಅನ್ನೋದ್ರ ಕಾರಣ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನು ಮಾಡ್ಕೋತಾಳೆ ಸುಮಾರು 3 ವರ್ಷ ಕೋರ್ಟಲ್ಲಿ ಕೇಸ್ ನಡೀತು ಆ 3 ವರ್ಷ ಕೋರ್ಟ್ ಕೇಸ್ ನಡೆದ ನಂತರ ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ 3 ಜನ ವೈದ್ಯರನ್ನು
ಅರುಣಾ ಶಾನ್ಭಾಗ್ನ ಪರೀಕ್ಷೆ ಮಾಡೋದಕ್ಕೆ ಕಳಿಸಿದ್ರು. ಒಬ್ಬರು ನ್ಯೂರಾಲಜಿಸ್ಟು, ಒಬ್ಬರು ಫಿಸಿಷಿಯನ್ನು, ಇನ್ನೊಬ್ಬರು ಸೈಕಿಯಾಟ್ರಿಸ್ಟು. ಆ ಮೂರು ಜನ ಅರುಣಾ ಶಾನ್ಭಾಗ್ನ ಪರೀಕ್ಷೆ ಮಾಡ್ತಾರೆ. ಅಷ್ಟರಲ್ಲಾಗಲೇ ಅರುಣಾ ಶಾನ್ಭಾಗ್ ಒಂಥರ ದೇಹವೇ ಮುರುಟಿ ಹೋಗಿ ಹಾಸಿಗೆಯಲ್ಲಿ ಒಂದು ರೀತಿ ವಿಚಿತ್ರವಾದ ಸ್ಥಿತಿಯಲ್ಲಿ ಆಕೆ ಇರ್ತಾಳೆ. ಇವರು ಪರೀಕ್ಷೆ ಮಾಡಿ ಒಂದು ರಿಪೋರ್ಟನ್ನು ಕೊಡ್ತಾರೆ ಕೋರ್ಟ್ಗೆ. ಆಕೆ ಆಹಾರವನ್ನು ಸೇವಿಸ್ತಾ ಇದ್ದಾಳೆ, ಜೀರ್ಣಶಕ್ತಿ ಚೆನ್ನಾಗಿದೆ, ಮಾತಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೋಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇವೆರಡು ವಿಚಾರಗಳನ್ನು ಬಿಟ್ಟರೆ ಇನ್ನುಳಿದಂತೆ ಆಕೆ ಮನಸ್ಸು ಬಹುಶಃ ಯೋಚನೆ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಆಕೆ ನನಗೆ ದಯಾಮರಣ ಬೇಕು ಅಂತ ಎಲ್ಲೂ ಹೇಳಿಲ್ಲ, ಹೇಳೋಕ್ಕೆ ಸಾಧ್ಯನೇ ಇರಲಿಲ್ಲ ಆಕೆಗೆ, ಅದು ಬೇರೆ ವಿಚಾರ, ಹೇಳಿಲ್ಲ. ಮತ್ತು ಆಕೆಗೆ ಸಂಬಂಧಪಟ್ಟಂಥ ಸಂಬಂಧಿಕರು ಯಾರು ಬಂದು ಅರುಣಾ ಶಾನ್ಭಾಗ್ಗೆ ದಯಾಮರಣ ಕೊಡಿ ಅಂತ ಕೇಳಿಲ್ಲ. ಈಕೆ ತಾನು ಅರುಣಾ ಶಾನ್ಭಾಗ್ನ ಸ್ನೇಹಿತೆ ಅಂತ ಅಂದ್ಕೊಂಡು ಪಿಂಕಿ ವೀರಾನಿ ಈಗ ಬಂದು ದಯಾಮರಣವನ್ನು ಕೇಳಿದಾಳೆ. ಈ ಸಂದರ್ಭದಲ್ಲಿ ದಯಾಮರಣವನ್ನು ಕೊಡೋದು ಎಷ್ಟು ಮಟ್ಟಿಗೆ ಉಚಿತ ಅನ್ನೋದ್ರ ಬಗ್ಗೆ ಚರ್ಚೆಯಾಗಿ ಕೊನೆಗೆ ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನು ಕೊಡುತ್ತೆ. ಅರುಣಾ ಶಾನ್ಭಾಗ್ಗೆ ದಯಾಮರಣವನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಭಾರತದಂಥ ದೇಶದಲ್ಲಿ ಯುಥನೇಸಿಯಾ, ನಾವು ಪ್ಯಾಸಿವ್ ಯುಥನೇಸಿಯಾ, ಆ್ಯಕ್ಟಿವ್ ಯುಥನೇಸಿಯಾ ಅಂತ ಎರಡನ್ನು ಕರಿತೀವಿ. ಆ 2011 ಇಸವಿಯಲ್ಲಿ ಪ್ಯಾಸಿವ್ ಯುಥನೇಸಿಯಾಗೆ ಒಪ್ಪಿಗೆ ಕೊಡ್ತು. ಇನ್ನು ಮುಂದೆ ಈ ರೀತಿಯ ಸಂದರ್ಭಗಳಲ್ಲಿ ಬದುಕಿರುವಂಥ ರೋಗಿ, ಸಾಯಲು ಅದಾಗೆ ಬದುಕಲು ಆಗದೆ ಇರುವಂಥ ರೋಗಿಗೆ, ರೋಗಿ ಇಚ್ಛೆಪಟ್ಟಲ್ಲಿ, ಆತನ ಬಂಧುಗಳು ಇಷ್ಟಪಟ್ಟಲ್ಲಿ, ಅಥವಾ ಆತನ ಹತ್ತಿರದ ಸ್ನೇಹಿತರು ಇಚ್ಛೆಪಟ್ಟಲ್ಲಿ ಆತನಿಗೆ ದಯಾಮರಣವನ್ನು ಕರುಣಿಸಬಹುದು. ಅದಕ್ಕೆ ಆತನು ಅಥವಾ ಆತನ ಬಂಧುಗಳು, ಮಿತ್ರರು ಹೈಕೋರ್ಟ್ಗೋ ಅಥವಾ ಸುಪ್ರೀಂ ಕೋರ್ಟ್ಗೋ ಮನವಿಯನ್ನು ಮಾಡ್ಕೋಬೇಕು ಅನ್ನುವಂಥ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೊಡ್ತು. ಇದಾಗಿ 4 ವರ್ಷಗಳಾಯಿತು. ಆ ಆದೇಶ ಬಂದಾಗ ನನಗೆ ಈ ದಯಾಮರಣವನ್ನು ಇಟ್ಕೊಂಡು ಯಾಕೊಂದು ಸಿನಿಮಾ ಮಾಡಬಾರ್ದು ಅಂತ ಅನ್ನಿಸ್ತು. ಬಹುಶಃ ನನ್ನ ಈ ವಿದಾಯದ ಕಥೆಗೆ ಅರುಣಾ ಶಾನ್ಭಾಗ್ ಒಂದು ರೀತಿಯಲ್ಲಿ ಪ್ರೇರಣೆ ಆದರೆ ನಮ್ಮ ತಂದೆ ಇನ್ನೊಂದು ರೀತಿಯಲ್ಲಿ ಪ್ರೇರಣೆ ಆದರು ಅಂತ ಅಂದ್ಕೋತೀನಿ ನಾನು. ಆನಂತರ 2014 ಜುಲೈ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ ಮತ್ತೊಂದು ಕೇಸಿನ ಹಿನ್ನೆಲೆಯಲ್ಲಿ ಇನ್ನೊಂದು ಆದೇಶವನ್ನು, ಪ್ರಮುಖವಾದಂಥ ಆದೇಶವನ್ನು ಕೊಡ್ತು. ಈ ದಯಾಮರಣದ ವಿಚಾರ ಇದೆಯಲ್ಲ, ಇದು ಸಂವಿಧಾನದಲ್ಲಿ ತೀರ್ಮಾನ ಆಗಬೇಕು, ಕಾನ್ಸ್ಟಿಟ್ಯೂಷನ್ ಇದಕ್ಕೆ ಒಪ್ಕೋಬೇಕು, ಕೋರ್ಟ್ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಕಾನ್ಸ್ಟಿಟ್ಯೂಷನ್ಲಿ ಬದಲಾವಣೆ ತರೋವರೆಗೂ ಕೋರ್ಟ್ಗೆ ಯಾರಾದರೂ ಮನವಿಯನ್ನು ಸಲ್ಲಿಸ್ಕೋಬಹುದು ಅಂತ ಹೇಳ್ತು. ಜೊತೆಗೆ ಸುಪ್ರೀಂ ಕೋರ್ಟ್ ಆಗ ಹೇಳಿದ್ದು, ಇಡೀ ಭಾರತದ ನಾಗರಿಕರು ಅಥವಾ ಮಾಧ್ಯಮಗಳು ಎಲ್ಲರೂ ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಬೇಕು, ನಮ್ಮ ಭಾರತದಂಥ ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ದೇಶಕ್ಕೆ ದಯಾಮರಣ, ಇದರ ಔಚಿತ್ಯ ಎಷ್ಟು ಮಟ್ಟಿಗೆ ಸರಿ ತಪ್ಪು ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆಯಲ್ಲಿ ಪಾಲ್ಗೊಳ್ಳಬೇಕು ಅಂತಂದರು. ನಾನು ಒಬ್ಬ ನಿರ್ದೇಶಕನಾದ್ದರಿಂದ ನನ್ನ ಚರ್ಚೆಯನ್ನು ವಿದಾಯದ ಮೂಲಕ ಮಾಡೋದಕ್ಕೆ ಇಷ್ಟಪಟ್ಟಿದ್ದೀನಿ. ರಿಟ್ ಪಿಟಿಷನ್ ಬಿಟ್ವೀನ್ ಮಿಸ್ಟರ್ ವಾಸುಕಿ, ಏಜ್ಡ್ ಅಬೌಟ್ 44 ಇಯರ್ಸ್, ಆ್ಯಂಡ್ ಕರ್ನಾಟಕ ಹೈಕೋರ್ಟ್. ದಿಸ್ ರಿಟ್ ಪಿಟಿಷನ್ ಪ್ರೇಯಿಂಗ್ ಟು ಡೈರೆಕ್ಟ್ ದ ರೆಸ್ಪಾಂಡೆಂಟ್ ಟು ಗ್ರಾಂಟ್ ದ ಪಿಟಿಷನರ್ ಪರ್ಮಿಷನ್ ಟು ಎಂಡ್ ಹಿಸ್ ಲೈಫ್, ಟು ಡೈರೆಕ್ಟ್ ಅ ಫಾರ್ಮೇಷನ್ ಆಫ್ ಅ ಕಮಿಷನ್ ಆರ್ ಅ ಕಮಿಟಿ ಟು ಇಂಟೆಲಿಜಿಬಲಿ ಆ್ಯಂಡ್ ಹ್ಯುಮೇನ್ಲಿ ಲೀಗಲೈಸ್ ಯುಥನೇಸಿಯಾ. ಡಾಕ್ಟರ್, ವಾಟ್ ಇಸ್ ಯುಥನೇಸಿಯಾ? ಗುಡ್ ಡೆತ್, ನೋವಿಲ್ಲದ ಸಾವು. ಆರಂಭದಲ್ಲಿ ನಾನು ಅರುಣಾ ಶಾನ್ಭಾಗ್ ಕಥೆಯನ್ನೇ ಇಟ್ಟುಕೊಂಡು ಸಿನಿಮಾ ಮಾಡಬೇಕು ಅಂತ ಹೊರಟೆ. ಮುಂಬೈಗೆ ಹೋದೆ, ಆಕೆಯನ್ನು ನೋಡಬೇಕು ಅಂತ ಹೋದೆ. ನೋಡೋಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ನೋಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ, ನೋಡೋದಕ್ಕೆ ನನಗೆ ಒಪ್ಪಿಗೆಯೇ ಸಿಗಲಿಲ್ಲ. ಅದಕ್ಕೊಂದು ಹಿನ್ನೆಲೆ ಇತ್ತು. ಆಕೆ ಇದ್ದಂಥ ವಾರ್ಡ್ ನಂಬರ್ 4 ಅಂತ ನಾನು ಹೇಳಿದ್ನಲ್ಲ, ಆಕೆ ಅಲ್ಲಿ ಒಂದು ರೀತಿ ಬಂದಿತ್ತಳಾಗೆ, ಬೀಗ ಹಾಕಿಟ್ಟಿದ್ರು, ಯಾರಿಗೂ ಪ್ರವೇಶ ಇರಲಿಲ್ಲ ಆ ವಾರ್ಡ್ಗೆ. ಆಕೆಗೆ ಗಂಡಸರ ಧ್ವನಿಯನ್ನು, ಗಂಡಸರು ಹತ್ತಿರ ಸುಳಿದಾಡ್ತಾ ಇದ್ರೂ ಆಕೆಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ವಿಚಿತ್ರವಾದ ಸ್ವರವನ್ನು ಹೊಡಿಸ್ತಾ ಇದ್ಲು. ಆ ಹಿನ್ನೆಲೆಯಲ್ಲಿ ಯಾವ ಗಂಡಸಿಗೂ ಆಕೆ ಇದ್ದಂಥ ವಾರ್ಡ್ಗೆ ಪ್ರವೇಶ ಇರಲಿಲ್ಲ, ಹಾಗಾಗಿ ನನಗೆ ಕೂಡ ಪ್ರವೇಶ ಸಿಗಲಿಲ್ಲ. ನಾನು ಆರಂಭದಲ್ಲಿ ಅರುಣಾ ಶಾನ್ಭಾಗ್ ಕಥೆಯನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಹೊರಟನು, ಅಲ್ಲಿಯ ಸ್ಥಿತಿಯನ್ನು ಆಕೆಯ ಬಗ್ಗೆ ವಿವರವಾಗಿ ಓದಿದ ನಂತರ ಆ ಘೋರತೆಯನ್ನು ತೆರೆಯ ಮೇಲೆ ಇರ್ತಿರೋದು ತುಂಬ ಕಷ್ಟ ಅಂತಂದ್ಬಿಟ್ಟು ಅದರಿಂದ ಹಿಂದೆ ಬಂದು ನನ್ನದೇ ಆದಂತಹ ಒಂದು ಕಥೆಯನ್ನು ರಚಿಸಿಕೊಂಡು ವಿದಾಯವನ್ನು ತೆರೆಗೆ ತಂದೆ. ಈ ಸಿನಿಮಾಗೆ ವಿದಾಯ ಅಂತ ಯಾಕೆ ಶೀರ್ಷಿಕೆಯನ್ನು ಇಟ್ಟೆ ಅನ್ನೋದಕ್ಕೆ ಒಂದು ಮಾತನ್ನು ಹೇಳಬೇಕು. ಸಾಮಾನ್ಯವಾಗಿ ಚಿತ್ರರಂಗ ಹೆಚ್ಚು ನಂಬಿಕೆಗಳ ಮೇಲೆ ನಡೆಯುತ್ತೆ. ಅದು ಹಣಕಾಸಿನ ವ್ಯವಹಾರದ ನಂಬಿಕೆ ಇರಬಹುದು ಅಥವಾ ದೈವಿಕ ನಂಬಿಕೆ ಇರಬಹುದು. ಹಾಗಾಗಿ ಒಂದು ಸಿನಿಮಾವನ್ನು ಪ್ರಾರಂಭ ಮಾಡಬೇಕಾದ್ರೆ ಒಳ್ಳೆ ಮುಹೂರ್ತ, ಒಳ್ಳೆ ಗಳಿಗೆ, ಅಥವಾ ಒಂದು ಶೀರ್ಷಿಕೆಯನ್ನು ಇಡಬೇಕಾದ್ರೆ ನ್ಯೂಮರಾಲಜಿ ಪ್ರಕಾರ ಅದು ಸರಿ ಇದೆಯಾ, ಇದು ಶುಭವನ್ನು ತರುತ್ತಾ ಅಂತ ಹೆಚ್ಚು ಜನ ನೋಡ್ತಾರೆ. ಇದಕ್ಕೆ ಕಾರಣ ಪ್ರಾಯಶಃ ಲಕ್ಷಗಟ್ಟಲೆ ಅಥವಾ ಕೋಟಿಗಟ್ಟಲೆ ಹಣವನ್ನು
ಕೂಡೋದ್ರಿಂದ ಈ ವ್ಯಾವಹಾರಿಕತೆ ನಮಗೆ ಲಾಭವನ್ನು ತಂದುಕೊಡ್ಲಿ ಅನ್ನೋ ಕಾರಣಕ್ಕೆ ನಿರ್ಮಾಪಕ ಈ ಥರದ ನಂಬಿಕೆಗಳನ್ನು ಬೆಳೆಸ್ಕೊಂಡಿದ್ದಾನೆ ಅಂತ ಕಾಣುತ್ತೆ. ಕಥೆ ಸಿದ್ಧವಾಯಿತು. ಈ ಕಥೆಗೆ ಯಾವ ಶೀರ್ಷಿಕೆ ಇಡಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ವಿದಾಯ ಅನ್ನೋದು ಸೂಕ್ತ ಅಂತ ಅನ್ನಿಸ್ತು. ಯಾಕೆಂದರೆ ಒಬ್ಬ ವ್ಯಕ್ತಿ ಈ ಬದುಕಿನಿಂದ ವಿದಾಯವನ್ನು ಹೇಳಬೇಕು ಅಂತ ಬಯಸ್ತಾ ಇರ್ತಾನೆ. ಹಾಗಾಗಿ ಈ ಶೀರ್ಷಿಕೆ ಈ ಕಥೆಗೆ ಈ ವಸ್ತುವಿಗೆ ಹೊಂದುತ್ತೆ ಅಂತ ನಾನು ನಂಬಿಕೊಂಡಿದ್ದೆ. ಈ ಶೀರ್ಷಿಕೆ ಇಟ್ಟ ನಂತರ ಕೇಳಿದ್ರು, ಈ ಶೀರ್ಷಿಕೆನೇ ಯಾಕೆ ಬೇಕು, ಈ ಶೀರ್ಷಿಕೆ ಬೇಡ, ಬೇರೆ ಯಾವುದಾದ್ರು ಟೈಟಲ್ ಇಡಿ ಅಂತ ಸೂಚಿಸಿದ್ರು. ನಾನು, ಯಾಕೆ ವಿದಾಯ ತುಂಬ ಚೆನ್ನಾಗಿದೆಯಲ್ಲ, ಫೇರ್ವೆಲ್ ಅಂತ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಷನ್ ಆಗುತ್ತೆ, ಯಾಕೆ ಆಗಬಾರ್ದಿದು ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ರು, ಇಲ್ಲ, ವಿದಾಯ ಅನ್ನೋ ಶೀರ್ಷಿಕೆ ಒಳ್ಳೆಯ ಶೀರ್ಷಿಕೆ ಅಲ್ಲ ಅಂದರು. ಒಳ್ಳೆಯ ಶೀರ್ಷಿಕೆ ಇಲ್ಲ ಅಂದರೆ ಯಾವ ರೀತಿ ಒಳ್ಳೆಯ ಶೀರ್ಷಿಕೆ ಅಲ್ಲ ಅಂತಂದೆ. ಇಲ್ಲ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈಗಾಗಲೇ ಈ ವಿದಾಯನ್ನು ಹೆಸರಿಟ್ಕೊಂಡು ಬಂದ ಚಿತ್ರಗಳು ಯಾವುದೂ ಸಂಪೂರ್ಣವಾಗಿಲ್ಲ, ಇದೊಂದು ರೀತಿ ಏನಂತಾರೆ ಅದನ್ನು ಅಶುಭದ ಸಂಕೇತ ಅಂತ ಇದನ್ನು ತೀರ್ಮಾನಿಸ್ತಾರೆ ಅಂತಂದೆ. ಆವಾಗ ಅವರೇ ಇದಕ್ಕೆ ಸಂಬಂಧಪಟ್ಟ ಒಂದಿಷ್ಟು ಕಥೆಗಳನ್ನು ಕೂಡ ಹೇಳಿದರು. ಸುಮಾರು 90ರ ದಶಕದ ಆರಂಭದಲ್ಲಿ ಇದು ಈ ಶೀರ್ಷಿಕೆಯನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ರಂತೆ. ಅಂಬರೀಷು ಅನಂತನಾಗು ನಮ್ಮ ದತ್ತಣ್ಣ ಎಲ್ಲ ಅದರಲ್ಲಿ ಅಭಿನಯಿಸೋದಿತ್ತಂತೆ. ಬೇರೆ ಬೇರೆ ಕಾರಣಗಳಿಂದ ಈ ಚಿತ್ರ ಸೆಟ್ಟೇ ಇರಲಿಲ್ಲ. ಎರಡನೇ ಬಾರಿ ಕಷ್ಟಪಟ್ಟು ಸೆಟ್ಟೇರಕ್ಕೆ ಹೊರಟಾಗಲು ಅರ್ಧ ಚಿತ್ರೀಕರಣ ಆಗಿ ನಿಂತು ಹೋಯಿತು ಅನ್ನೋ ಮಾತನ್ನು ಹೇಳಿದ್ರು. ಇದಷ್ಟೇ ಕಾರಣ ಅಲ್ಲ, ಆ ನಂತರದ ದಿನಗಳಲ್ಲಿ ಇದೇ ಶೀರ್ಷಿಕೆಯನ್ನು ಇಟ್ಟುಕೊಂಡು ಒಬ್ಬ ಸಹ ನಿರ್ದೇಶಕ ಸ್ವತಂತ್ರವಾಗಿ ನಿರ್ದೇಶಕನಾಗೋದಕ್ಕೆ ಹೊರಟಂಥ ಒಂದು ವಿಷಾದದ ಕಥೆಯನ್ನು ಹೇಳಿದರು. ಅವರ ಹೆಸರು ನಾಗೇಶ್ ಕಂಪ್ಲಾಪುರ ಅಂತ. ಆತ ಒಂದು ಕಥೆಯನ್ನು ಮಾಡಿಕೊಂಡು ಅದಕ್ಕೆ ವಿದಾಯ ಅಂತ ಶೀರ್ಷಿಕೆಯನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಕಷ್ಟಪಟ್ಟು ನಿರ್ಮಾಪಕರನ್ನು ಹುಡುಕಿ ಹೊರಟಾಗ ಹಲವಾರು ಕಾರಣಗಳಿಂದ ಚಿತ್ರದ ಮಧ್ಯದಲ್ಲೇ ನಿಂತು ಹೋಯಿತು. ಹಾಗಾಗಿ ನೊಂದು ಆತ ಆತ್ಮಹತ್ಯೆ ಕೂಡ ಮಾಡ್ಕೋಬೇಕಾಯಿತು ಅನ್ನೋ ಒಂದು ವಿಚಾರವನ್ನು ಹೇಳಿದರು. ಹಾಗಾಗಿ ಈ ಥರದ ಇನ್ನೊಂದು ಎರಡು ಮೂರು ಪ್ರಕರಣಗಳು ಇದ್ದಾವೆ ವಿದಾಯ ಶೀರ್ಷಿಕೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ನೀವು ವಿದಾಯ ಶೀರ್ಷಿಕೆ ನೀಡದೆ ಬೇರೆ ಯಾವುದಾದ್ರೂ ಇಡೋದು ಸೂಕ್ತ ಅಂತಂದರು. ನಾನು ಮೊದಲಿಂದಲೂ ವಸ್ತು ಚೆನ್ನಾಗಿದೆಯಾ ಅಥವಾ ಈ ವಸ್ತುಗೆ ಅಂಥ ಒಂದು ಶಕ್ತಿ ಇದೆಯಾ ಅಂತ ನೋಡ್ತೀನಿ ಹೊರತು ಒಳ್ಳೆ ದಿನ ಶುಭಗಳಿಗೆ ಯಾವತ್ತೂ ನೋಡಿ ಮಾಡಿದವನಲ್ಲ. ಹಾಗಾಗಿ ನಾನು ಹೇಳಿದೆ, ಹಾಗಾದರೆ ವಿದಾಯ ಶೀರ್ಷಿಕೆಯನ್ನೇ ಇಡ್ತೀನಿ. ಇದು ಅಶುಭ, ಯಾವುದೇ ಒಂದು ಪದ ಅಶುಭ ಅಶುಭ ಅಂತ ಇರೋಲ್ಲ. ಯಾವುದೇ ಒಳ್ಳೆ ಕೆಲಸಕ್ಕೆ ಒಳ್ಳೆ ಗಳಿಗೆ ಅಂತಿರಲ್ಲ. ಕೆಟ್ಟ ಕೆಲಸ ಮಾಡಬೇಕಾದ್ರೆ ಒಳ್ಳೆ ಗಳಿಗೆ ನೋಡಬೇಕು, ಒಳ್ಳೆ ಕೆಲಸ ಮಾಡಬೇಕಾದ್ರೆ ಒಳ್ಳೆ ಗಳಿಗೆ ಅಂತ ನೋಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿ ವಿದಾಯ ಶೀರ್ಷಿಕೆಯನ್ನೇ ಇಟ್ಟುಕೊಂಡು ಚಿತ್ರವನ್ನು ಪ್ರಾರಂಭ ಮಾಡಿದೆ. ತುಂಬ ಜನ ನನ್ನ ಮಿತ್ರರಿಗೆ ಅಳುಕಿತ್ತು, ಯಾವ ಸಂದರ್ಭದಲ್ಲಿ ಏನು ಅನಾಹುತ ಆಗುತ್ತೋ ಅಥವಾ ಈ ಚಿತ್ರ ಸಂಪೂರ್ಣವಾಗಲ್ವೋ ಏನು ಅಂತ. ಅದೃಷ್ಟವಶಾತ್ ಯಾವುದೇ ತೊಂದರೆಗಳಿರ್ದಲೇ ಈ ಚಿತ್ರೀಕರಣ ಕೂಡ ಮುಗೀತು. ಚಿತ್ರೀಕರಣದ ನಂತರ ತಾಂತ್ರಿಕ ಕೆಲಸಗಳನ್ನು ಮುಗಿಸಿ ಚಿತ್ರ ತೆರೆಗೆ ಸಿದ್ಧವಾಯಿತು. ಈ ಹಿಂದಿನ 8 ಚಿತ್ರಗಳನ್ನು ಬಿಡುಗಡೆ ಮಾಡಿದ್ದೆ, ಹಾಗಾಗಿ ಇದನ್ನು ಕೂಡ ಬಿಡುಗಡೆ ಮಾಡಿದೆ. ಆದರೆ ದುರದೃಷ್ಟವಶಾತ್ ಸೋಮವಾರದನಂತ ಈ ಚಿತ್ರ ಪ್ರದರ್ಶನಗೊಳ್ಳಿಲ್ಲ. ಅಪ್ಪ, ನಿನ್ನ ಲೈಫಲ್ಲಿ ಫಸ್ಟ್ ಟೈಮ್ ಬಿಯರ್ ಯಾವಾಗ ಕುಡಿದಿದ್ದು? ಹಿಂದಿನ 8 ಚಿತ್ರಗಳು ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಿದ್ದವು. ಅದೇನೋ ಗೊತ್ತಿಲ್ಲ, ಈ ಚಿತ್ರ ಅದರಿಂದ ವಂಚಿತವಾಯಿತು. ಆದರೂ ನಿರಾಶೆ ಪಡಬೇಕಾಗಿಲ್ಲ. ಈ ಚಿತ್ರ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಅತ್ಯುತ್ತಮ ಕನ್ನಡ ಚಿತ್ರ ಅನ್ನೋ ಒಂದು ಮುಖ್ಯವಾದ ಪ್ರಶಸ್ತಿಯನ್ನು ಗಳಿಸ್ತು. ಹಾಗೆ ಕರ್ನಾಟಕ ಚಲನಚಿತ್ರಗಳ ವಿಭಾಗದಲ್ಲಿ ಇದರಲ್ಲಿ ನಟಿಸಿದಂಥ ಲಕ್ಷ್ಮೀ ಗೋಪಾಲ್ ಸ್ವಾಮಿಯವರು ಅತ್ಯುತ್ತಮ ನಟಿ ಪ್ರಶಸ್ತಿಗೆ ಭಾಜನರಾದರು. ನನಗೆ ಅತ್ಯುತ್ತಮ ಚಿತ್ರಕಥೆಯನ್ನು ಒಂದು ಗೌರವವನ್ನು ಕೂಡ ಈ ಚಿತ್ರ ತಂದುಕೊಟ್ಟಿತು. ವಾಸು, ವಾಸು, ಪ್ರತಾಪ್, ಪ್ರತಾಪ್, ಬೇಗ ಬಾ. ಗಾಡ್, ಪ್ರತಾಪ್, ಡಾಕ್ಟರ್ ಕರೀತೀನಿ. ಅಪ್ಪ, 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 ಕಂಟ್ರೋಲ್ ಯೋರ್ಸೆಲ್ಫ್. ಅಪ್ಪ, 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 ಕಂಟ್ರೋಲ್ ಯೋರ್ಸೆಲ್ಫ್. ಅದೇನೇ ಇರಲಿ, ವಿದಾಯ ನನಗೆ ಸಮಾಧಾನವನ್ನು ತಂದುಕೊಟ್ಟಂತಹ ಚಿತ್ರ. ಯಾಕೆಂದರೆ ಇದರಲ್ಲಿ ವಿಶಿಷ್ಟವಾದಂಥ ವಸ್ತುವನ್ನು ಆಧರಿಸಿ ನಾವು ಚಿತ್ರ ಮಾಡಿದ್ವಿ. ಇದು ವಿದಾಯದ ಕಥೆ. ಆದರೆ ಇನ್ ದಿಸ್ ಕಂಡೀಷನ್, ಆಸ್ ಪರ್ ಹಿಸ್ ವಿಶ್, ಐ ಥಿಂಕ್ ಹಿ ಶುಡ್ ಬಿ ಅಲೌಡ್ ಟು ಡೈ ವಿತ್ ಡಿಗ್ನಿಟಿ. ಅವಳನ್ನೇನು ಸಾಮಾನ್ಯ ಅಂದ್ಕೋಬೇಡಿ, ಇನ್ನೊಂದು ಮದುವೆ ಮಾಡ್ಕೋತಾಳಾಗೇನ. ಸ್ಟಾಪ್ ಇಟ್. ನಾನು ಅವಳನ್ನು ಬಹಳ ಪ್ರೀತಿಸ್ತಿದ್ದೆ, ಅವಳು ಅಷ್ಟೇ. ಅವಳು ಮಲಗಿದ್ಲು, ರಿವಾಲ್ವರ್ ನೋಡ್ ಮಾಡ್ಕೊಂಡು ಹೋದೆ.
I love him. I still do. ನೋವು ಮಾರುವ ಸಂತೆಯಲಿ ಹೊತ್ತು ಮುಳುಗುವುದಿಲ್ಲ.